ಅಪ್ಪ ಹಾಕಿದ ಆಲದ ಮರ ಅಂತಾರಲ್ಲ ಆ ರೀತಿ ನಾನು ಆ ದಂಧೆಯಲ್ಲಿ ಬರ್ತಾ ಇದ್ದೀನಿ ನಾನು ಇವಾಗ. ವಾಸ್ತುವಾಗಿ ಬರ್ಬೇಕು ಶೆಡ್ಡು. 216 ಅಡಿ ಶೆಡ್ ಇದೆ ನಮ್ದು. ಇದರಲ್ಲಿ 100 ದನಗಳನ್ನ ನಾವು ಕಟ್ಬೋದು. ಮೂಕ್ ಪ್ರಾಣಿ ಚೆನ್ನಾಗಿರೋದಕ್ಕೂ ಇರಬೇಕು ಅನ್ನೋದಕ್ಕೋಸ್ಕರ 1 ಲೀಟರ್ ಕರೀಲಿ ಅದೇ ಮೇವೆ, 10 ಲೀಟರ್ ಕರೀಲಿ ಅದೇ ಮೇವೆ ಹಾಕದ್ ನಾವು. ಹನ್ನೆರಡು 13 ವರ್ಷ ಆಗಿದೆ ಶೆಡ್ ಕಟ್ಟಿ. ಒಂದೇ ಒಂದ್ ಕಡೆ ಕೂಡ ಸಿಮೆಂಟ್ ಎದ್ದಿಲ್ಲ. ಒಂದು ಅರ್ಧ ಇಂಚು ವಾಟ ಕೊಡ್ಬೇಕು ನೀರು. ಜಾಸ್ತಿ ಕೊಟ್ರು ಏನಾಗುತ್ತೆ ಅಂದ್ರೆ ಎಮ್ಮೆಗಳಿಗೆ ಗರ್ಭಚೀಲ ಈಚೆ ಬಂದ್ಬಿಡ್ತವೆ. ವೆಲ್ಕಮ್ ಟು ಫ್ರೀಡಮ್ ಫಾರ್ಮಿಂಗ್ ಕನ್ನಡ ಯೂಟ್ಯೂಬ್ ಚಾನಲ್. ನಾನು ಚೈತ್ರ. ಸೊ ಲಾಸ್ಟ್ ಎಪಿಸೋಡ್ ನಲ್ಲಿ ಸ್ನೇಹಿತರೆ ಮುರ್ರಾ ಎಮ್ಮೆ ಸಾಕಾಣಿಕೆ ಮಾಡ್ತೀರಿ ಅಂತಂದ್ರೆ ಸೊ ಹರಿಯಾಣದಿಂದ ನೀವು ಆ ತಳಿಯನ್ನ ತರಬೇಕು ಅಂತಂದ್ರೆ ಯಾವೆಲ್ಲ ಲಕ್ಷಣಗಳನ್ನ ನೋಡ್ಕೊಳ್ಬೇಕು, ಸೊ ಯಾವ ರೀತಿ ಮುತುವರ್ಜಿಯನ್ನ ವಹಿಸಬೇಕು ಅನ್ನೋ ಡೀಟೇಲ್ಸ್ ಅನ್ನ ಸೊ ಗೋಪಾಲ್ ನಾಯ್ಡು ಅವ್ರು ತಿಳಿಸ್ಕೊಟ್ಟಿದ್ರು. ಸೊ ಇವತ್ತು ಕೂಡ ನಾನು ನಿಮ್ಗೆ ಅವ್ರ ಹತ್ರ ಇನ್ನಷ್ಟು ಇನ್ಫಾರ್ಮೇಶನ್ ಅನ್ನ ತಗೊಳ್ತೀನಿ. ಸೊ ಯಾವ ರೀತಿಯಾಗಿ ನಾವು ಮುರ್ರಾ ಎಮ್ಮೆ ಸಾಕಾಣಿಕೆ ಮಾಡ್ತೀವಿ ಅಂತಂದ್ರೆ ಶೆಡ್ ನಿರ್ಮಾಣ ಹೇಗಿರ್ಬೇಕು, ಸೊ ಎಷ್ಟು ಅಂತರದಲ್ಲಿ ನಾವು ಒಂದು ಬ್ಯಾಚ್ ಅನ್ನ ನೋಡ್ಕೊಳ್ಬೇಕಾಗತ್ತೆ, ಅದ್ರ ಬಗ್ಗೆ ನಾಯ್ಡು ಫಾರ್ಮ್ ನಲ್ಲಿರುವಂತಹ ಗೋಪಾಲ್ ನಾಯ್ಡು ಅವರೇ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಸೊ ಬನ್ನಿ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಎಪಿಸೋಡ್ ಅನ್ನ ನೋಡಿಲ್ಲ ಅಂತಂದ್ರೆ ಇದಾದ್ಮೇಲೆ ಮಿಸ್ ಮಾಡದೆ ಆ ಕಂಟೆಂಟ್ ನ ಕೂಡ ನೋಡಿ. ಸೊ ಸರ್, ಲಾಸ್ಟ್ ಎಪಿಸೋಡ್ ನಲ್ಲಿ ಸಾಕಷ್ಟು ನಾವು ಮಾತಾಡಿದ್ವಿ, ನಿಮ್ ಜರ್ನಿ ಆಗಿರ್ಬೋದು, ಸೊ ನಾವ್ ಯಾವ ರೀತಿ ತಳಿ ಆಯ್ಕೆ ಮಾಡಬೇಕು ಅನ್ನೋ ಡೀಟೇಲ್ಸ್ ಅನ್ನ ಕೊಟ್ಟಿದ್ರಿ. ಸೊ ಈಗ ನಾವು ಒಂದು ಫಾರ್ಮ್ ಅನ್ನ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ ಎಷ್ಟು ಮುರ್ರಾ ಎಮ್ಮೆಗಳು ಇರಬೇಕು ಸರ್? ನೋಡಿ, ಫಸ್ಟ್ ನಾನು ನಮ್ಮ ಕುಟುಂಬದ್ದು ನಾನು ಹೇಳ್ತೀನಿ ನಿಮ್ಗೆ, ಸರಿಯಾ? ನೋಡಿ, ನಮಗೆ ಇವಾಗ ನನಗೆ ಬಂದು 63 ವರ್ಷ ವಯಸ್ಸೀಗ. ಯಾರಿಗೆ? ನನಗೆ. ನಮ್ಮ ತಂದೆದು ನಾನು ಅಪ್ಪ ಹಾಕಿದ ಆಲದ ಮರ ಅಂತಾರಲ್ಲ ಆ ರೀತಿ ನಾನು ಆ ದಂಧೆಯಲ್ಲಿ ಬರ್ತಾ ಇದ್ದೀನಿ ನಾನು ಇವಾಗ. ಅದಾದ್ಮೇಲೆ ಏನ್ ಮಾಡಿದ್ವಿ, ನಾವು ಬೆಂಗಳೂರು ಶ್ರೀರಾಮ್ಪುರದಲ್ಲಿ ನಾವು ಶೆಡ್ ಇದ್ದಿದ್ದಲ್ವಾ, ಅಲ್ಲಿಂದ ನಮ್ಮ ಮಗ ಕಾಲೇಜ್ಗೆ ಹೋಗ್ಬೇಕಾರೆ ಆಗ್ಲಿ, ನಮಗೊಬ್ಬ ಮಗ ಒಂದು ಮಗ ಇದೇ ತರ ಕಾಲೇಜ್ಗೆ ಹೋಗ್ಬೇಕಾರೆ ಇಂಜಿನಿಯರಿಂಗ್ ಮುಗಿಸವನೆ. ಅವಾಗೂ ಕೊಟ್ಟಿಗೆಗೆ ಬಂದು ಸಗಣಿ ತೆಗಿಯೋನ್ರಿ. ಸಗಣಿ ತೆಗೆದು ಆಮೇಲೆ ಕಾಲೇಜ್ಗೆ ಹೋಗೋವನು. ಆಮೇಲೆ ಇಸ್ಕೊಂಡು ಮಾಸ್ಟರ್ ಆಫ್ ಸೈನ್ಸ್ ಮಾಡ್ಬೇಕಪ್ಪ, ನಾನು ಅಮೇರಿಕಾಗೆ ಹೋಗ್ಬೇಕು ಅಂತ. ನಾವು ಓದಿರೋದು 8ನೇ ಕ್ಲಾಸೇ. ನಮ್ಗೆ ಅದ್ರ ಬಗ್ಗೆ ಎಲ್ಲ ಏನು ನಾಲೆಜ್ ಇಲ್ಲ. ಅಮೇರಿಕ ಅಂದ್ರೂ ಗೊತ್ತಿಲ್ಲ, MS ಅಂದ್ರೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅವನ ಕಾಲ ಮೇಲೆ ಅವನೇ ನಿಂತ್ಕೊಂಡು ಅವನು ಸ್ವಂತ MS ಮಾಡಕ್ ಹೋಗಿ ಇವತ್ತು ಅಮೇರಿಕನ್ ಕಂಪನಿಯಲ್ಲಿ ಕೆಲಸ ಮಾಡ್ತಾವನ್ರಿ ಮಗ. ಆಮೇಲೆ ಮ್ಯಾರೇಜ್ ಆಯ್ತು, ಸೊಸೆನೂ ಕೆಲ್ಸಕ್ಕೆ ಹೋಯ್ತಾವ್ರೆ, 2 ಮೊಮ್ಮಕ್ಕಳಾಗಿದ್ದಾರೆ. ಅಲ್ಲಿ ಸುಖ ಜೀವನ ಮಾಡ್ತಾ ಇದ್ದಾರೆ ಇವ್ರೆ. ಅದೇ ರೀತಿ ಮಗಳು, ಅಳಿಯ, ಮೊಮ್ಮಕ್ಕಳು ಬೆಂಗಳೂರಲ್ಲಿದ್ದಾರೆ. ನಾನು, ನಮ್ಮ ಮಿಸ್ಸಸ್ಸು, ದೇವ್ರು, 3 ಇಲ್ಲಿದ್ದೀವಿ. ಇಲ್ಲಿ ನಮ್ಮ ಫಾರ್ಮ್ ಅಲ್ರಿ. ಯಾಕಂದ್ರೆ ದೇವ್ರದ ಆಶೀರ್ವಾದ ಇಲ್ಲ ಅಂದ್ರೆ ಒಂದು ಗುಲ್ಗಂಜಿ ಕೂಡ ಮುಂದಕ್ಕೆ ಹೋಗಲ್ಲ. ಅದರಿಂದ ದೇವ್ರ ಆಶೀರ್ವಾದದಿಂದ ನಮ್ಮ ಡೈರಿ ಫಾರ್ಮ್ ನಡೆಸ್ಕೊಂಡು ನಾವು ಮುಂದೆ ಸಾಕ್ತಾ ಇದೀವಿ ಇವ್ರೆ. ಬಾರಾಮತಿಯಲ್ಲಿ ಸಹ್ಯಾದ್ರಿ ಆಗ್ರೋ ಪ್ರಾಡಕ್ಟ್ ಅಂದ್ಬಿಟ್ಟು ಇದೆ. ಅಲ್ಲಿ ಬಾರಾಮತಿ ಕಟ್ಪಾಡಿ ಅನ್ನೋ ಜಾಗದಲ್ಲಿ ನಮ್ಗೆ ಒಂದು 2000 ಹಸುಗಳು ಬೇಕು ನಾಯ್ಡು ಅವರೇ. 15 ಜನ ಬೆಂಗಳೂರಲ್ಲಿ ಏಜೆಂಟ್ಗಳನ್ನ ಸೆಲೆಕ್ಷನ್ ಮಾಡಿದ್ರು. ಆ 15 ಜನ ಏಜೆಂಟ್ಗಳಲ್ಲಿ ಗೋಪಾಲ್ ನಾಯ್ಡು ನೀವು ಸೆಲೆಕ್ಷನ್ ಆಗಿದ್ದೀರಾ, ನೀವು ಬಂದು ನಮ್ಗೆ ಹಸುಗಳು ಕೊಡಿಸ್ಬೇಕು ಅಂತ ಹೇಳಿದ್ರು. ಇಲ್ಲೇ ಲೋಕಲ್ ಅಲ್ಲೇ. ಇದಕ್ಕೆ ಕಟ್ಟೋದಕ್ಕೆ ಜಾಗ ಬೇಕು ಅಂದ್ರಲ್ಲ, ಈ ಶೆಡ್ ಮಾಡಿ ಅವ್ರಿಗೋಸ್ಕರ ನಾನು 3 ವರ್ಷ ಅಗ್ರಿಮೆಂಟ್ಗೆ ಶೆಡ್ ಕೊಟ್ಟೆ. 2 ವರ್ಷದಲ್ಲಿ ಮುಗಿಸಿದ್ರು. ಆಮೇಲೆ ಹೋಗಿ ವಾಪಸ್ ತಗೊಂಡೆ ಮಾಡಿದ್ವಿ. ಈ ಶೆಡ್ ಹೆಂಗ್ ಬರಬೇಕು, ವಾಸ್ತುವಾಗಿ ಬರ್ಬೇಕು ಶೆಡ್ಡು. ಅದರಿಂದ ಇಷ್ಟಡಿ ಇರಬೇಕು ನಾಯ್ಡು ಅವರೇ. ಒಂದು ಅರ್ಧ ಇಂಚು ಹೆಚ್ಚು ಕಮ್ಮಿ ಮಾಡಬೇಡಿ. ನಿಮಗೂ ಚಂದ, ನಮಗೂ ಚಂದ ಅಂತ ಹೇಳಿದ್ರು ಅವ್ರು ವ್ಯವಹಾರದಲ್ಲಿ. ಅದೇ ರೀತಿ ಅವ್ರು ಎಷ್ಟು ಅಡಿಗೆ ಹೇಳಿದ್ರು. ಅವ್ರು ನೋಡಿ, 30ಕ್ಕೆ 100 ಅಡಿ ಶೆಡ್ ಇರೋದು. ಆಮೇಲೆ 16 ಅಡಿ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿದ್ದೀವಿ. ತಿರ್ಗಾ 30ಕ್ಕೆ 100 ಅಡಿ. ಟೋಟಲ್ ಬಂದು 30ಕ್ಕೆ 216 ಅಡಿ ಶೆಡ್ ಇದೆ ನಮ್ದು. ಇದರಲ್ಲಿ 100 ದನಗಳನ್ನ ನಾವು ಕಟ್ಬೋದು. ಅದಾದ ಮೇಲೆ ಒಂದು ಆಫೀಸ್ ರೂಮ್ ಇತ್ತು, ಅದು ಡೆಮೊಲೇಷನ್ ಮಾಡಿದೆ, ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿದೀನಿ. ಆಮೇಲೆ ಮುಂದಕ್ಕೆ ಯಾವಾಗಾರ ನೀವು ಮನೆ ಕಟ್ಟೋಂಗಿದ್ರೆ ಇಂಥ ಜಾಗದಲ್ಲೇ ಮನೆ ಕಟ್ಟಿ ಅಂತ ಅವರೇ ನಮ್ಗೆ ಇದಾಗ್ಕೊಟ್ಟಿದ್ರಿ ಇವ್ರೆ. ಅದೇ ತರ ಮುಂದೆ ಲೇಬರ್ ಕ್ವಾರ್ಟರ್ಸ್ ಇದೆ, ಅದೆಲ್ಲ ಮುಂದಕ್ಕೆ ತೋರಿಸ್ತೀನಿ ನಾನು ನಿಮ್ಗೆ. ಅವೆಲ್ಲ ಮುಂದಕ್ಕೆ ಇದಾವೆ. ಸಗಣಿ ಹಾಕೋ ಜಾಗ. ಅಮ್ಮ ಇದೇನಂದ್ರೆ 25 ಎಮ್ಮೆ ಒಂದು ಲೈನ್ ಅಲ್ಲಿ ಇದೆ. ಅದಕ್ಕೆ 2 ಲೇಬರ್ಸ್ ನೋಡ್ತಾರಮ್ಮ. 25ಕ್ಕೆ 2. ಆ ರೀತಿ ನಮ್ಮಲ್ಲಿ 12 ಜನ ಬಿಹಾರದವರೇ ಇಟ್ಕೊಂಡಿದೀವಮ್ಮ ನಾವು. ಹೌದು. ಆಮೇಲೆ ಯಾವ್ದಾವ್ದಕ್ಕೆ ಎಷ್ಟೆಷ್ಟು ಮೇವ್ ಹಾಕ್ಬೇಕು ಅಂದ್ರೆ ಒಂದು ಸಾರಿ ನಾವು ಅವ್ರಿಗೆ
ಡೈರೆಕ್ಷನ್ ಕೊಟ್ಬಿಟ್ಟಿದೀವಿ. ಅವ್ರು ಅದೇ ತರ ಮೇವು ಹಾಕೊಂಡ್ ಬರ್ತಾರೆ. ನಾವು ಮೇವಲ್ಲಿ ಏನ್ ಹಾಕ್ತಿವಿ ಅಂದ್ರೆ ಮುಸ್ಕಿನ್ ಜೋಳ ಕಡ್ಡಿ, ಬೀರು ಬ್ರಾಂದಿ ಅಂತಾರಲ್ಲ, ಓಟ್ಸ್ ವೇಸ್ಟೇಜ್, ಇದು ಓಟ್ಸು ಅಂತಾರೆ, ಇದನ್ನ ಹಾಕ್ತಿವಿ. ಜೊತೆಯಲ್ಲಿ ಬಂದ್ಬಿಟ್ಟು ಲಕ್ಷ್ಮಿ ಪೀಡ್ ಅಂತೇಳಿ ಇದೆ. ಆ ಲಕ್ಷ್ಮಿ ಪೀಡನ್ನು ಒಂದೊಂದು ಎಮ್ಮೆಗೆ 2-2 kg ಒಂದು ಟೈಮ್ಗೆ. ಆ ರೀತಿ 2 ಹೊತ್ತು ಓಟ್ಸು, 2 ಹೊತ್ತು ಫೀಡು, ಆಮೇಲೆ 2 ಹೊತ್ತು ಮುಸ್ಕಿನ್ ಜೋಳ ಕಡ್ಡಿ ಹಾಕ್ತಿವಿ. ಯಾವ ಟೈಮಿಂಗ್ ನಲ್ಲಿ ಹಾಕ್ತೀರಾ? ಟೈಮಿಂಗ್ಸ್ ಅಂದ್ರೆ ಬೆಳಗ್ಗೆ ಹೆಚ್ಚು ಕಮ್ಮಿ 5 ಗಂಟೆಗೆ ಹಾಕ್ತಿವಿ ನಾವು. 5 ಗಂಟೆಗೆ ಓಟ್ಸು ಫೀಡ್ ಹಾಕ್ತಿವಿ. ಆಮೇಲೆ ಸಗಣಿ ಎತ್ತು ಬಿಡ್ತಾರೆ ನಮ್ ಲೇಬರ್ಸ್ ಎಲ್ಲ. ಆಮೇಲೆ ಹಾಲೆಲ್ಲ ಕರೀತಾರೆ ಕೂತ್ಕೊಂಡು. ಹಾಲೆಲ್ಲ ಕರೆದಾದ್ಮೇಲೆ ಕುಡಿಯಕ್ಕೆ ನೀರ್ ಬಿಡ್ತಾರೆ ಒಳಗೆ. ನೀರೆಲ್ಲ ಬಿಟ್ಟಾಗಿ ಟೀ ಕುಡಿಯಕ್ಕೆ ಅಂತ ರೂಮ್ಗೆ ಹೋಯ್ತಾರೆ. ಆಮೇಲೆ ಬಂದಿದೆ ಮೈಯೆಲ್ಲ ತೊಳಿತಾರೆ, ಸ್ವಚ್ಛ ಮಾಡ್ತಾರೆ. ಹೌದೌದು, ನಾವು ಸ್ವಚ್ಛ ಭಾರತ್ ತರ ಕ್ಲೀನ್ ಆಗಿ ಇಟ್ಕೊಂತೀವಿ ನಾವು. ಅದರಿಂದ ಎಲ್ಲ ಸ್ವಚ್ಛತೆ ಆದ್ಮೇಲೆ ಅವ್ರು 10 ಗಂಟೆ 10:30 ರೂಮ್ಗೆ ಹೋಗಿ ತಿಂಡಿ ತಿಂದ್ಬಿಟ್ಟು ಮಲ್ಕೊಂಡ್ಬಿಡ್ತಾರಮ್ಮ. ತಿರ್ಗಾ 4:30-5 ಗಂಟೆಗೆ ಎದ್ದು ಬರ್ತಾರೆ. ತಿರ್ಗಾ ಅದೇ ಪುನರಪಿ ಜನನಂ ಪುನರಪಿ ಮರಣಂ ಅಂತಾರಲ್ಲ, ಬೆಳಗ್ಗೆ ಏನ್ ಮಾಡಿದ್ರು ತಿರ್ಗಾ ಸಾಯಂಕಾಲ ಅದನ್ನೇ ಕೆಲಸ ಸ್ಟಾರ್ಟ್ ಮಾಡ್ತಾರೆ. 5 ಗಂಟೆ ಮೇವ್ ಹಾಕ್ತಾರೆ. ತಿರ್ಗಾ ಆಮೇಲೆ ಇದ್ಕೊಂಡು ಮುಸ್ಕಿನ್ ಜೋಳ ಕಡ್ಡಿ ತಿನ್ನಕ್ಕೆ ಅದನ್ನ ಹಾಕ್ತಾರೆ. ಅದೇ ತರ ಮಾಮೂಲಿ ಹಂಗೆ. ಏಜ್ಡ್ ಎಮ್ಮೆ ಕೂಡ ಇದೆಯಾ ಸರ್ ಇಲ್ಲಿ? ಇಲ್ಲಮ್ಮ, ಆ ರೀತಿ ಇಟ್ಕೊಳ್ಳಲ್ಲ ನಾವು. ಅಂದ್ರೆ ಹೈಯೆಸ್ಟ್ ಇರೋದು ಎಷ್ಟು ವರ್ಷದ ಸರ್? ಹೈಯೆಸ್ಟ್ ಅಂದ್ರೆ ಒಂದು 5 ವರ್ಷದ ಇದೆ. 5 ವರ್ಷ. ಓಕೆ ಓಕೆ ಸರ್. ಈಗ ಕಂಪಾರ್ಟ್ಮೆಂಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಏಜ್ಡ್ ವೈಸ್ ಡಿವೈಡ್ ಮಾಡಬೇಕಾಗುತ್ತೆ. ಇನ್ನು ಗರ್ಭಧಾರಣೆ ಅಂತ ಆದಾಗ ಅದನ್ನ ಸಪರೇಟ್ ಮಾಡಬೇಕು, ಮತ್ತೆ ಕರುಗಳು ಅದನ್ನ ಸಪೋರ್ಟ್ ಮಾಡಬೇಕು. ಅದು ಯಾವ ರೀತಿಯಾಗಿರುತ್ತೆ ಸರ್? ಅಮ್ಮ ನೋಡಿ, ಇಷ್ಟರೊಳಗೆ ಮಿಕ್ಸಿಂಗ್ ಅಲ್ಲಿ ನಮ್ಮಲ್ಲಿ ಹಾಲು ಗಬ್ಬದು ಇದೆ, ಹಾಲು ಕರಿಯೋದು ಇದೆ. ನಾವು ಆ ರೀತಿ ಎಲ್ಲ ಒಟ್ಟಿಗೆ ಕಟ್ಟಿದೀವಿ. ಗಬ್ಬದ ಎಮ್ಮೆಗಳೆಲ್ಲ ಕೆಳಗೆ ಕಟ್ಟಿದೀನಿ, ಅದ್ ನಿಮ್ಗೆ ತೋರಿಸ್ತೀನಿ. ನಂದೇನಂದ್ರೆ ಒಂದು ಮೂಕ್ ಪ್ರಾಣಿ ಚೆನ್ನಾಗಿರೋದಕ್ಕೂ ಇರ್ಬೇಕು ಅನ್ನೋದಕ್ಕೋಸ್ಕರ 1 ಲೀಟರ್ ಕರೀಲಿ ಅದೇ ಮೇವೆ, 10 ಲೀಟರ್ ಕರೀಲಿ ಅದೇ ಮೇವೆ ಹಾಕದ್. ನಾವು ಮೇವಲ್ಲಿ ಮಾತ್ರ ನಾವು ವ್ಯತ್ಯಾಸ ಮಾಡಲ್ಲ. ನನಗೆ ಲಾಭ ನಷ್ಟ ಅದಕ್ಕಿಂತ ಮುಖ್ಯ ಮೂಕ್ ಪ್ರಾಣಿ ಚೆನ್ನಾಗಿರ್ಬೇಕು ನಮ್ಗೆ. ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರಿ ಯಾವ ರೀತಿ ಶೆಡ್ ಎಷ್ಟು ಡಿವಿಷನ್ ಮಾಡ್ಕೊಂಡ್ರಿ ಅಂತ. ಸೊ ನಾನು ಮೇಲೆ ನೋಡಿದೆ ಶೀಟ್ ಹಾಕಿದ್ದೀರಾ, ಅದ್ರ ರೀಸನ್ ಏನು ಸರ್? ಹಾಗೆ ಫ್ಲೋರಿಂಗ್ ಹೆಂಗಿರ್ಬೇಕಾಗತ್ತೆ ನೋಡಿಮ್ಮ, ಈ ಮಧ್ಯ ಸೆಂಟ್ರಿಗೆ ಬಂದ್ಬಿಟ್ಟು 15 ಅಡಿ ಹೈಟ್ ಇರ್ಬೇಕು. ಯಾಕೆ ಸರ್? ಹೈಟ್ ಜಾಸ್ತಿ ಇದ್ದಷ್ಟು ಗಾಳಿ ಚೆನ್ನಾಗಿ ಬರುತ್ತಮ್ಮ. ಆ ಕಡೆ 2 ಕಡೆಯಿಂದನೂ ಗಾಳಿ ಚೆನ್ನಾಗಿ ಬರ್ಬೇಕು. ಕತ್ತಲಲ್ಲಿ ಗೂಡಲ್ಲಿ ಇದ್ದಂಗೆ ಇರಬಾರ್ದು. ಎಮ್ಮೆಗಳಾಗ್ಲಿ ಒಂದು ಹಸುಗಳಾಗ್ಲಿ ಗಾಳಿ ಬೆಳಕು ಚೆನ್ನಾಗಿರ್ಬೇಕು. ಪ್ರತಿಯೊಂದು ಪ್ರಾಣಿಗಳಿಗೂ ಚೆನ್ನಾಗಿದ್ದಷ್ಟು ಅದರಿಂದ ಏನು 15 ಅಡಿ ಹೈಟ್ ಕಟ್ಬೇಕು. ಯಾರೇ ಆಗ್ಲಿ 12 ಅಡಿ ಈ ಕಡೆ ಬರ್ಬೇಕು, ಪೂರ್ವ ಪಶ್ಚಿಮಕ್ಕೆ 12 ಅಡಿ ಅಂದ್ರೆ 3 ಅಡಿ ಇದು ಬರ್ಬೇಕು, ವಾಟ ಸಿಗ್ಬೇಕಮ್ಮ. ಮೀನು ಮಳೆ ನೀರು ಬಿದ್ದಿದ್ದಲ್ಲ ಹಂಗೆ ಬಿಡೋಗುತ್ತಮ್ಮ. ಆಮೇಲೆ ಈ ಸೀಟ್ಗಳು ಏನೀಗ ನಾವು ಇದಾಕಿ ಮತ್ತೆ ಸಿಮೆಂಟ್ ಸೀಟ್ ಹಾಕಿದ್ರೆ ಬಾಳಿಕೆ ಬರಲ್ಲ, ಮನುಷ್ಯ ಮೇಲೆ ಓಡಾಡಕ್ ಆಗಲ್ಲ. ಸೀಟ್ ಇದು ಹೆಂಚುಗಳು ಹಾಕೋಣ ಅಂದ್ರೆ ಅದು ಹಳೆ ಕಾಲದ ಆಗೋಯ್ತು. ಅದಕ್ಕೆ ಈಗ ನಾನು ಹಾಕೋ ಟೈಮಲ್ಲಿ ಹೊಸದಾಗಿ ಬಂದಿದ್ದು ಸೀಟ್ಗಳು ಇವು. 12 ವರ್ಷಗಳ ಹಿಂದೆ ನಾನು ಹಾಕಿದ ಸೀಟ್ಗಳಿದು. ಅವಾಗ ಸ್ಟಾರ್ಟಿಂಗ್ ಬಂದಿತ್ತಮ್ಮ ಇದು ಸೀಟ್ಗಳು. ಇದು ಬಂದ್ಮೇಲೆ ಇದು ಆಗಿದ್ಮೇಲೆ ಈ ಟ್ರೆಸ್ಸಸ್ ನೋಡಿ ಮಾಡಿದೀವಲ್ಲ ಶೆಡ್ ಒಳಗೆ, ಈ ಟ್ರೆಸ್ಸಸ್ ಎಲ್ಲ ಹಿಂಗೆ ಮಾಡ್ಬೇಕು ಅಂದ್ಬಿಟ್ಟು ನಮ್ಗೆ ಬಾರಾಮತಿಯವರು 5 ಕೊಟ್ಟಿದ್ದು. ಅಂದ್ರೆ ನಮ್ ಪುಣ್ಯ ಏನಂದ್ರೆ ನಮ್ಗೆ ಇಲ್ಲಿ RD ಮಂಜ ಅಂದ್ಬಿಟ್ಟು ಒಬ್ಬ ಕಾಂಟ್ರಾಕ್ಟ್ದಾರರು ಒಳ್ಳೆ ಮನುಷ್ಯ ಸಿಕ್ಕಿದ. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ಕೊಟ್ನಮ್ಮ. ಈಗ ಹೆಚ್ಚು ಕಮ್ಮಿ 12-13 ವರ್ಷ ಆಗಿದೆ ಶೆಡ್ ಕಟ್ಟಿ. ಒಂದೇ ಒಂದ್ ಕಡೆ ಕೂಡ ಸಿಮೆಂಟ್ ಎದ್ದಿಲ್ಲ. ಇವಾಗೆಲ್ಲ ಸಾಧಾರಣ ಎಲ್ಲೇ ಶೆಡ್ಗಳು ಮಾಡ್ಲಿ 5-6 ತಿಂಗಳಿಗೆಲ್ಲ ಸಿಮೆಂಟ್ ಕೆದ್ಬಿಟ್ಟಿರ್ತಾರೆ, ಒಳಗೆ ತೆಗೆದ್ಬಿಟ್ಟಿರ್ತಾರೆ. ಅಂದ್ರೆ ಅಷ್ಟು ಒರಿಜಿನಲ್ ಆಗಿ ಕೆಲ್ಸಗಳು ಮಾಡಿರಲ್ಲ. ನಮ್ಗೆ ಅಯ್ಯಪ್ಪ ಪುಣ್ಯಾತ್ಮ ಒಳ್ಳೆ ಒರಿಜಿನಲ್ ಆಗಿ ಕೆಲಸ ಮಾಡ್ಕೊಟ್ನಮ್ಮ. ಯಾರೇ ಆಗ್ಲಿ ಯಾರೇ ಪ್ರಾಣಿಗಳು ಕಟ್ಟಬೇಕಾದ್ರೆ ಗಾಳಿ ಬೆಳಕು ಚೆನ್ನಾಗಿರ್ಬೇಕು. ಸೊ ಈಗ ಫ್ಲೋರಿಂಗ್ ಹೆಂಗಿರ್ಬೇಕು ಸರ್? ಯಾಕಂತಂದ್ರೆ ನಾವು ಕ್ಲೀನಿಂಗ್ ಮಾಡ್ತೀವಿ ಅಂತಂದ್ರೆ ಒಂದ್ ಸ್ವಲ್ಪ ಇಳಿಜಾರಾಗಿರ್ಬೇಕು ಅಂತ ಹೇಳ್ತಾರೆ, ಮತ್ತೆ ಫುಡ್ ತಗೊಂಡೋಗಿ ಹೋಗಕ್ಕೆ ಕೂಡ ಈಸಿ ಆಗುತ್ತೆ. ಸೊ ಇಲ್ಲಿ ಯಾವ ರೀತಿ ಫ್ಲೋರಿಂಗ್ ಮಾಡಿ ನೋಡಿ, 30 ಅಡಿ ಶೆಡ್ ಒಳಗೆ ಏನ್ ಮಾಡಿದೀವಿ ಅಂದ್ರೆ ಆ ಕಡೆ 10 ಅಡಿ ಈ ಕಡೆ 10 ಅಡಿ ಜಾಗ ಬಿಟ್ಟಿದೀವಿ. ಎಷ್ಟಾಯ್ತು? 20 ಅಡಿ ಆಗೋಯ್ತು. ಇನ್ನ 8 ಅಡಿ ಇದು ಬಿಟ್ಟಿದೀವಿ ನಾವು. 8 ಅಡಿ ಮಧ್ಯದಲ್ಲಿ ಗಾಡಿ ಮೇವು ಓಡಾಡಕ್ಕಿದು. ಇನ್ನ 2 ಅಡಿ ಗೊಂದ್ಗೆ ಮೇವು ತಿನ್ನೋಂಥದ್ದು. ಆ ಕಡೆ 1 ಅಡಿ ಈ ಕಡೆ 1 ಅಡಿ ಮೋರಿ ಗಂಜಲ ನೀರು ಹೋಗಕ್ಕೆ. ನಾವು ಗಂಜಲ ನೀರೆಲ್ಲ ಮೂಲೆಲ್ಲ ಶೇಖರಣೆ ಮಾಡ್ತೀವಿ. ಆಮೇಲೆ ಮುಂದಕ್ಕೆ ರೈತರಿಗೆ ಯಾರನ್ನ ಕೇಳಿದವ್ರಿಗೆ ನಾವು ಕೊಟ್ಬಿಡ್ತೀವಿ ಅದನ್ನ. ಈ ಸಗಣಿ ಮಾತ್ರ ಒಂದ್ ಕಡೆ ಸ್ಟಾಕ್ ಮಾಡ್ತೀವಿ. ತಿಂಗಳಿಗೆ ಒಂದ್ಸಾರಿ ಒಬ್ಬರಿಗೆ ನಾವು ಮಾರ್ತೀವಿ ಅಮ್ಮ ಅದನ್ನ. ಸೊ ಇದೆಲ್ಲ ಈಗ ಸಿಮೆಂಟ್ ಸರ್ ಕಂಪ್ಲೀಟ್ ಫುಲ್ ಎಲ್ಲ ಕಾಂಕ್ರೀಟ್ ಸಿಮೆಂಟ್. ಸಿಮೆಂಟ್ ಅಂದ್ರೆ ಸಾಧಾರಣ ಸಿಮೆಂಟ್ ಹಾಕಿಲ್ಲ ಇವಕ್ಕೆಲ್ಲ. ಜಲ್ಲಿ ಬೋಟ್ರಸ್ಸು 8 ಅಡಿಯಿಂದ ಕೆಳಗೆ ನಮ್ ಪಾಯ ಹಾಕಿರೋದು ಶೆಡ್ಗೆ ಹಾಗೆ 1 to 3 ತುಂಬಾ ಚೆನ್ನಾಗಿ ಕಾಂಟ್ರಾಕ್ಟ್ ದಾರ ಮಾಡಿದಮ್ಮ. ತುಂಬಾ ಚೆನ್ನಾಗಿ ಮಾಡ್ಕೊಟ್ಟ ಒಂದು ಶೆಡ್ ನಮ್ಗೆ. ಸೊ ಕಂಪ್ಲೀಟ್ ಶೆಡ್ ಎಷ್ಟು ಸಮಯಕ್ಕೊಮ್ಮೆ ಕ್ಲೀನ್ ಆಗುತ್ತೆ ಸರ್?
ದಿನಕ್ಕೆ 2 ಕಿತ ನಾವು ಶೆಡ್ ಕ್ಲೀನ್ ಮಾಡ್ತೀವಿ. ದಿನಕ್ಕೆ 2 ಕಿತ ಕ್ಲೀನ್ ಮಾಡೋದಲ್ದೆ ಈ ಶೆಡ್ ಕಟ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ಒಂದು ಅರ್ಧ ಇಂಚು ವಾಟ ಕೊಡ್ಬೇಕು ನೀರು. ಈ ನಾಲೆ ನೀರು ಹೋಗುತ್ತಲ್ಲ ಆ ಕಡೆಗೆ ಜಾಸ್ತಿ ಕೊಟ್ರು ಏನಾಗುತ್ತಂದ್ರೆ ಈ ಎಮ್ಮೆಗಳಿಗೆ ಗರ್ಭಚೀಲ ಈಚೆ ಬಂದ್ಬಿಡ್ತವೆ, ಜಾಸ್ತಿನೂ ಕೊಡಬಾರ್ದು. ಅದರಿಂದ ಏನ್ ಮಾಡ್ಬೇಕಂದ್ರೆ ಒಂದು ಅರ್ಧ ಇಂಚು ನೀರು ಕೊಟ್ರೆ ನೀರು ಹಾಕಿರೋ ನೀರು ಕೆಳಗೊಂಡು ಹೋಗುತ್ತೆ, ಏನ್ ತೊಂದರೆ ಆಗೋದಿಲ್ಲ. ಆಗ ಏನೇ ಅಲ್ಲಿ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ರೆ ಶೆಡ್ ಮಾಡೋರಾಗ್ಲಿ ಗಾರೆ ಕೆಲಸದವರಾಗ್ಲಿ ತುಂಬಾ ಚೆನ್ನಾಗಿರ್ತದಮ್ಮ. ಸೊ ಸ್ನೇಹಿತರೆ, ಇಷ್ಟೊತ್ತು ನಾವು ಗೋಪಾಲ್ ನಾಯ್ಡು ಫಾರ್ಮ್ಸ್ ಅಲ್ಲಿ ಇದ್ವಿ. ಸೊ ಗೋಪಾಲ್ ನಾಯ್ಡು ಅವರು ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ಕೊಟ್ಟರು, ಮುರ್ರಾ ಸಾಕಾಣಿಕೆಯನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು. ಸೊ ನೆಕ್ಸ್ಟ್ ಎಪಿಸೋಡ್ ನಲ್ಲೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ. ಸೊ ನೀವು ಅಲ್ಲಿವರೆಗೂ ಕಾಯಲೇಬೇಕು. ಕೃಷಿ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂತಂದ್ರೆ ಈಗಲೇ ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡಿ. ಕೃಷಿಗೆ ಸಂಬಂಧಪಟ್ಟ ಸಾಕಷ್ಟು ಕೋರ್ಸ್ಗಳಿರುತ್ತೆ. ಯಾರು ಈ ಒಂದು ಕೃಷಿಯಲ್ಲಿ ಸಕ್ಸಸ್ ಆಗಿದಾರೋ ಅವರೇ ನಿಮಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮತ್ತೆ ಆಗ್ತದ ಈಗಲೇ ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡಿ. ನಾನು ಹೋಗಿ ಬರ್ತೀನಿ. ಟಾಟಾ, ಬೈ ಬಾಯ್.